ಇನ್ನು ಪ್ರಾಂಶುಪಾಲರ ಹುದ್ದೆಗಾಗಿ ಇಬ್ಬರು ಬಡಿದಾಡಿಕೊಂಡಿರುವಂತಹ ಘಟನೆ ಹೊಸಪೇಟೆಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಡೆದಿರುವಂಥದ್ದು. ಕೆ ಶಿವಪ್ಪ, ಡಾಕ್ಟರ್ ನಾರಾಯಣ ಜಿ ಮಧ್ಯೆ ಕಿತ್ತಾಟ ಆಗಿದೆ. ಹೊಸಪೇಟೆಯ ಸರ್ಕಾರಿ ಪದವಿ ಕಾಲೇಜಿನಲ್ಲಿ ಪರಿಸ್ಥಿತಿ ಉಂಟಾಗಿದೆ. ಕುರ್ಚಿಗಾಗಿ ನೀ ಕೊಡೆ ನಾ ಬಿಡೆ ಅನ್ನೋ ಒಂದು ಪರಿಸ್ಥಿತಿ ಉಂಟಾಗಿರುವಂಥದ್ದು. ಇನ್ನು ಗಂಡ ಹೆಂಡರ ನಡುವೆ ಕೂಸು ಬಡವಾಯಿತು ಅನ್ನೋ ರೀತಿಯಾಗಿದೆ ವಿದ್ಯಾರ್ಥಿಗಳ ಪರಿಸ್ಥಿತಿ. 3000ಕ್ಕೂ ಅಧಿಕ ವಿದ್ಯಾರ್ಥಿಗಳು ಇಲ್ಲಿ ಅಭ್ಯಾಸ ಮಾಡ್ತಾರೆ. ಆದರೆ ಹೊಸಪೇಟೆಯ ಶ್ರೀ ಶಂಕರ್ ಆನಂದ್ ಸಿಂಗ್ ಸರ್ಕಾರಿ ಕಾಲೇಜಿನಲ್ಲಿ ಈಗ ಕುರ್ಚಿಗಾಗಿ ಕಿತ್ತಾಟ ನಡೆದಿರುವಂಥದ್ದು. ಹಾಲಿ ಪ್ರಾಚಾರ್ಯ ಕೆ ಶಿವಪ್ಪ ಕುರ್ಚಿ ಬಿಟ್ಕೊಡೋದಕ್ಕೆ ಹಿಂದೇಟನ್ನು ಹಾಕ್ತಾ ಇದ್ದಾರಂತೆ. ಇನ್ನು ಅದೇ ಕಾಲೇಜಿನ ರಸಾಯನಶಾಸ್ತ್ರ ವಿಭಾಗದ ಡಾಕ್ಟರ್ ನಾರಾಯಣ ಜಿ ಹೆಬಸೂರ್ ಅನ್ನೋರಿಗೆ ಪ್ರಾಂಶುಪಾಲರಾಗಿ ಸರ್ಕಾರ ಬಡ್ತಿಯನ್ನು ಕೊಟ್ಟಿದೆ. ಅದೇ ರೀತಿಯಾಗಿ ಆದೇಶವನ್ನು ಕೂಡ ಕೊಟ್ಟಿದೆಯಂತೆ. ಆದರೆ ಕುರ್ಚಿ ಬಿಟ್ಕೊಡೋದಕ್ಕೆ ಶಿವಪ್ಪ ಅವರು ಹಿಂದೇಟನ್ನು ಹಾಕ್ತಾ ಇದ್ದಾರಂತೆ. ಹೀಗಾಗಿ ನಾರಾಯಣ ಹೆಬಸೂರ್ ಮೇಲೆ ಆರೋಪಗಳ ಸುರಿಮಳೆನೆ ಮಾಡ್ತಾ ಇದ್ದಾರೆ ಶಿವಪ್ಪ ಅವರು. ಇನ್ನು ಸರ್ಕಾರದ ಆದೇಶವನ್ನು ನಾನು ಪಾಲನೆ ಮಾಡ್ತೇನೆ, ನನಗೆ ಅವರ ವೈಯಕ್ತಿಕ ವಿಚಾರ ಬೇಕಾಗಿಲ್ಲ ಅಂತ ಮತ್ತೊಂದು ಕಡೆ ನಾರಾಯಣ ಹೆಬಸೂರ್ ಅವರು ಕೂಡ ಟಾಂಗ್ ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಗಂಡ ಹೆಂಡರ ನಡುವೆ ಕೂಸು ಬಡವಾಯಿತು ಅನ್ನೋ ಒಂದು ರೀತಿಯಾಗಿದೆ ಇವರಿಬ್ಬರ ನಡುವಿನ ಒಂದು ಜಗಳ. ಹೀಗಾಗಿ ವಿದ್ಯಾರ್ಥಿಗಳು ಕೂಡ ಸಾಕಷ್ಟು ನೊಂದ್ಕೊಂಡಿರುವಂಥದ್ದು. ಸೇವಾಜ್ಯೇಷ್ಠತೆಗೆ ಅನುಗುಣವಾಗಿ ಪ್ರಾಂಶುಪಾಲರ ಪ್ರಭಾರವನ್ನು ಈ ಹಿಂದೆಯೇ ಸ್ವೀಕರಿಸಬೇಕಾಗಿತ್ತು. ಕಾರಣಾಂತರಗಳಿಂದ ಅದು ಸ್ವಲ್ಪ ಚುನಾವಣೆ ಮತ್ತು ಇನ್ನಿತರ ಕಾರಣಗಳಿಂದ ಸ್ವಲ್ಪ ಮುಂದೆ ಹೋಗಿ ಈಗ ಇಲಾಖೆಗೆ ನನ್ನ ಒಂದು ಹಿರಿತನವನ್ನು ಕ್ಲೇಮ್ ಮಾಡಿದಾಗ ಇಲಾಖೆ ನನಗೆ ಆದೇಶ ನೀಡಿದ್ದು, ಜಂಟಿ ನಿರ್ದೇಶಕರು ಮತ್ತು ಹಾಗೂ ಕಾಲೇಜು ಶಿಕ್ಷಣ ಇಲಾಖೆಯ ಮುಖ್ಯ ಆಡಳಿತಾಧಿಕಾರಿಗಳಿಂದ ಆದೇಶ ಬಂದಿದ್ದು. ಈಗ ನಾನು ಆ ಒಂದು ಪ್ರಭಾರವನ್ನು ತೆಗೆದುಕೊಳ್ಳುತ್ತಿದ್ದೇನೆ. ಆದರೆ ಕಾಲೇಜ್